ಸ್ಟ್ರೀಟ್ಸ್ನಲ್ಲಿ ಜನ ವಾಲಂಟ್ರಿ ಆಗಿ ಬಂದಿರೋದು. ಆ ಸ್ಟ್ರೀಟ್ಸ್ನಲ್ಲಿ ಬರಬೇಕಾದ್ರೆ ಜನ ಅಭಿಮಾನ ಇಲ್ಲ ಅಂದರೆ ಬರಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಹಾವೇರಿ ಜಿಲ್ಲೆ ಮತ್ತು ಗದಗ ಜಿಲ್ಲೆ ಮತದಾರರು ಇವತ್ತು ತೀರ್ಮಾನ ಮಾಡಿದ್ದಾರೆ, ಡಿ ಆರ್ ಪಾಟೀಲ್ನ ಹೆಚ್ಚಿನ ಮತದಲ್ಲಿ ಗೆಲ್ಲಿಸ್ಬೇಕಂತ ತೀರ್ಮಾನ ಮಾಡಿದಾರಂತ ನಮಗೆಲ್ಲ ವಿಶ್ವಾಸ ಬಂದಿದ್ದಾರೆ. ಆತ್ಮೀಯ ಸ್ನೇಹಿತರೆ, ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಮೇಲೆ ನಾನು ಒಂದು ವರ್ಷ ಆಗಿದೆ, 9-10 ತಿಂಗಳು 11 ತಿಂಗಳು ಏನೋ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಾನಾಗಿದೆ. ನಾನಂತೂ ಎಂದೂ 2 ಸತಿ ನೀವು ಲೋಕಸಭಾ ಸದಸ್ಯರನ್ನು ಶಿವಕುಮಾರ್ ಉದಾಸಿಯವರನ್ನು ಆಯ್ಕೆ ಮಾಡಿದ್ರಿ. ಜನ ಹೇಳ್ತಾ ಇದ್ರು ಇಲ್ಲ ಸರ್ ನಾವು ಎಂ ಪಿನ ನಾವು ನೋಡೇ ಇಲ್ಲ, ಎಂದು ನಾವು ಕಣ್ಣೇ ಇಲ್ಲ ಅಂತ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಮೇಲೆ ಕೆಡಿಬಿ ಮೀಟಿಂಗ್ 2 ಸತಿ ಕರೆಸಿದೆ, ನಮ್ಮ ಎಂ ಪಿ ಅವರು ಬಂದಿಲ್ಲ ಮೀಟಿಂಗ್ಗೆ. ನಾನು 10 ತಿಂಗಳಲ್ಲಿ ಎಂದೂ ನಮ್ಮ ಎಂ ಪಿ ಲೋಕಸಭಾ ಸದಸ್ಯಕ್ಕೆ ನೋಡೋಕ್ಕೆ ಸಾಧ್ಯ ಆಗಿಲ್ಲ. 1 ಸತಿ ಮೊನ್ನೆ ನಮ್ಮ ಗಣರಾಜ್ಯೋತ್ಸವ ದಿನ ಆದನ ನೋಡಿದ್ಬಿಟ್ಟು ನನ್ನ 1 ವರ್ಷದಲ್ಲಿ ಅವ್ರಿಗೆ ನೋಡೋಕ್ಕೆ ನಾನು ಸಾಧ್ಯ ಆಗಲ್ಲ. ಜನ ಇವತ್ತು ತೀರ್ಮಾನ ಮಾಡಿದ್ದಾರೆ, ಇವತ್ತಿಲ್ಲ ನಮ್ಗೆ ಬದಲಾವಣೆ ಬೇಕು. ಆಮೇಲೆ ಹೆಚ್ಚಿನ ನಾನು 1 ವರ್ಷದಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಸಮಯದಲ್ಲಿ ನಾನು ಬರ್ತಾ ಇದ್ದೆ. ನಾನು ಬರುವಾಗೆಲ್ಲ ಜನ ಹೇಳ್ತಾ ಇದ್ರು ಇಲ್ಲ ಸರ್ ಈ ಬಾರಿ ಲೋಕಸಭಾ ಸದಸ್ಯರು ಒಳ್ಳೆಯವ್ರು ಕೊಡಬೇಕು, ನೀವು 2 ಅಭ್ಯರ್ಥಿ ಹೆಸರು ತಗೊಂಡಿದ್ರು, ಒಂದು ಶಿವಣ್ಣ ಅವರು ಮತ್ತೆ ಡಿ ಆರ್ ಪಾಟೀಲ್. ಆಮೇಲೆ ಡಿ ಆರ್ ಪಾಟೀಲ್ ಸಾಹೇಬರು ನನ್ನ ಹೆಚ್ಚಿನ ಪರಿಚಯ ಇಲ್ಲ, ಜನ ಅವ್ರ ಬಗ್ಗೆ ಹೇಳ್ತಾ ಇದ್ರು ಅಣ್ಣ ಅವ್ರು ಏನಾರ ಮಾಡಿ ಡಿ ಆರ್ ಪಾಟೀಲ್ ನಾನು ಲೋಕಸಭಾ ಸದಸ್ಯರನ್ನ ಮಾಡಬೇಕು, ನಾವು ಗೆಲ್ಸ್ಕೊಂಡು ಬರ್ತೀವಿ, ಅವ್ರು ಸೋಲಿಲ್ಲ ಸರ್ಗಾರ ನಾಲ್ಕು ಎಮ್ ಎಲ್ ಎ. ಆಮೇಲೆ ಹೆಚ್ಚಿನ ನಾನು 1 ವರ್ಷದಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಸಮಯದಲ್ಲಿ ನಾನು ಬರ್ತಾ ಇದ್ದೆ. ನಾನು ಬರುವಾಗೆಲ್ಲ ಜನ ಹೇಳ್ತಾ ಇದ್ರು ಇಲ್ಲ ಸರ್ ಈ ಬಾರಿ ಲೋಕಸಭಾ ಸದಸ್ಯರು ಒಳ್ಳೆಯವ್ರು ಕೊಡಬೇಕು, ನೀವು 2 ಅಭ್ಯರ್ಥಿ ಹೆಸರು ತಗೊಂಡಿದ್ರು, ಒಂದು ಶಿವಣ್ಣ ಅವರು ಮತ್ತೆ ಡಿ ಆರ್ ಪಾಟೀಲ್. ಆಮೇಲೆ ಡಿ ಆರ್ ಪಾಟೀಲ್ ಸಾಹೇಬರು ನನ್ನ ಹೆಚ್ಚಿನ ಪರಿಚಯ ಇಲ್ಲ, ಜನ ಅವ್ರ ಬಗ್ಗೆ ಹೇಳ್ತಾ ಇದ್ರು ಅಣ್ಣ ಅವ್ರು ಏನಾರ ಮಾಡಿ ಡಿ ಆರ್ ಪಾಟೀಲ್ ನಾನು ಲೋಕಸಭಾ ಸದಸ್ಯರನ್ನ ಮಾಡಬೇಕು, ನಾವು ಗೆಲ್ಸ್ಕೊಂಡು ಬರ್ತೀವಿ, ಅವ್ರು ಸೋಲಿಲ್ಲ ಸರ್ಗಾರ ನಾಲ್ಕು ಬಾರಿ ಎಮ್ ಎಲ್ ಎ.